ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕ್ಷಿತ್ ಫ್ರಮ್ ಆರ್ಕೆಡೇಸ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೋಲಾರದಿಂದ ಸ್ವಲ್ಪ ದೂರದಲ್ಲಿರುವಂತಹ ಒಂದು ಅಂತರಗಂಗೆ ಅಂತ ಒಂದು ಫಾಲ್ಸ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೋಡ್ ಅಂತೂ ಫುಲ್ಲು ಖರಾಬ್ ಆಗ್ಬಿಟ್ಟು ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾಳೆ ಗೂಗಲ್. ನಮ್ಮ ಗೂಗಲ್ ಅಮ್ಮಂಗೆ ಎಷ್ಟು ಜನ ಕೇಳ್ತಾಳೆ ದಾರಿನ, ಎಷ್ಟು ಜನ ದಾರಿ ತಪ್ಪಿಸಿರ್ಬೋದು. ಏನಮ್ಮ ಇದು, ರೋಡ ಕರ್ಕೊಂಡು ಹೋಗ್ತೀಯ ಅಂತ ನೋಡಿದ್ರೆ ಯಾವ್ದಾದ್ರು ಸಂಗು ಮುಗಿಲೆಲ್ಲ ಕರ್ಕೊಂಡು ಹೋಗ್ತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಇಷ್ಟು ಜನಕ್ಕೆ ದಾರಿ ತಪ್ಪಿಸಿದಾಳೆ ಅಂದಿದೆ, ಅಂದಿದೆ ನಮಗೆ ದಾರಿ ತಪ್ಪಿಸೋಳ ಇಂಥ ಕತೆ. ರೋಡ್ ಅಂದರೆ ಗೂಗಲಮ್ಮ, ಏನಮ್ಮ ಇದು, ಯಾವಾಗ ರೋಡಿಗೆ ಕರ್ಕೊಂಬಂದ್ಬಿಟ್ಟಿದ್ಯಲ್ಲ. ರೋಡ್ ಅಂದರೆ ಅಬ್ಬಾ, ಅಂತೂ ಗುರು ಒಳ್ಳೆ ರೋಡ್ ಸಿಕ್ತು. ಫ್ರೆಂಡ್ಸ್, ನಾವು ಹೋಗಬೇಕಾಗಿರೋ ಪ್ಲೇಸ್ ಅದೇ ಕಾಣಿಸ್ತಾ ಇದೆಯಲ್ಲ. ಸೊ ಅದ್ರ ಪೀಕಿಂಗ್ ಹೋಗ್ತೀವೇನೋ ಗೊತ್ತಿಲ್ಲ, ಬಟ್ ನಾವು ಹೋಗಬೇಕಾಗಿರೋ ಡೆಸ್ಟಿನೇಷನ್ ಅಲ್ಲೇ ಬರುತ್ತೆ. ಫ್ರೆಂಡ್ಸ್, ನಾವೀಗಿರೋ ಪ್ಲೇಸು ಅಂತರಗಂಗೆ. ಸೊ ಇದು ಕೋಲಾರದಿಂದ ಒಂದು 20-30 kilometers, ಯಾ ಒಂದು 10 kilometers ಈ ಕಡೆ ಬಂದರೆ ನಿಮಗೆ. ಸೊ ಇಲ್ಲಿ ಅಂತರಗಂಗೆ ಅಂತ ಒಂದು ಪ್ಲೇಸ್ ಇದೆ. ಸೊ ಈ ಪ್ಲೇಸಲ್ಲಿ ಏನಪ್ಪ ವಿಶೇಷ ಅಂತಂದರೆ ಇಲ್ಲೊಂದು ಫಾಲ್ಸ್ ಎಲ್ಲ ಇದೆ ಇಲ್ಲಿ. ಸೊ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಣ, ಬನ್ನಿ. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಸೊ ಈ ಲೊಕೇಶನ್ದು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ಬರ್ಬೋದು. ಇಲ್ಲೊಂದು ಸ್ವಲ್ಪ ಕೇರಾಗಿ ಹೋಗಬೇಕು. ಓಕೆ, ಆಫ್ ರೋಡಿಂಗ್ ಇದೆ ಇಲ್ಲಿ. ಸೊ ಒಂದು ಸ್ವಲ್ಪ ಆಫ್ ರೋಡ್ ಮಾಡಿಕೊಂಡು ಮುಂದೆ ಬಂದರೆ ಈ ಥರ ಇದೆ. ಓಕೆ, ಯಪ್ಪ ಏನು ಆಟಾಡ್ಕೊತಾರೆ. ಅದು ಆಳ ಇದ್ರೆ ಓಕೆ, ಆಳ ಇಲ್ಲ ಅಂದರೆ ಭಾರಿ ಡೇಂಜರ್ ಅದು ಹಾರೋದು. ಜರಿನ ನೋಡಿಕೊಂಡು ಇಲ್ಲೇ ಮೇಲೆ ಬಂದರೆ ಇಲ್ಲೇನೋ ಇದೆ, ನೋಡ್ಕೊಂಬರೋಣ. ಹತ್ತಬೇಕು. Oh.
ಫೈನಲಿ ಈ ಜಾಗಕ್ಕೆ ಬಂದಿದ್ದೀವಿ. ಸೊ ನೋಡಿ, ಇಲ್ಲೆಲ್ಲ ಗ್ಲಾಸ್ಗಳೆಲ್ಲ ಇದ್ದಾವೆ, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗಬೇಕು. ಮೇಲ್ಗಡೆ ಚೆನ್ನಾಗಿದೆಯಾ? ಇಲ್ಲ ಲಾಸ್ಟ ಇದೆ, ಲಾಸ್ಟ ಇದೆಯಾ? ಓಕೆ, ಮೇಲ್ಗಡೆ ಇನ್ನೂ ಇದೆಯಂತೆ. ಸೊ ಬನ್ನಿ ಹೋಗ್ಬಿಡೋಣ. ಹೆಂಗೂ ಇಷ್ಟು ಜನ ಬಂದಿದ್ದೀವಿ, ಮೇಲ್ಗಡೆ ಏನಿದೆ ಅಂತ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಣ. ಆಹಾ, ಎಷ್ಟು ಕೋಲ್ಡ್ ಆಗಿದೆ ಅಂತ ಅಂದರೆ ಫುಲ್ಲು ಕೋಲ್ಡ್. ಸೊ ಒಳ್ಳೆ ಫ್ರಿಡ್ಜ್ ಒಳಗಡೆ ಇಟ್ಟಂಗೆ ಆಗ್ತಾ ಇದೆ. ಓ ಮೈ ಗಾಡ್, ಏನು ಬಿಡೋದು, ಜಾರಿತೆಲ್ಲ ಫಸ್ಟ್ ನೋಡ್ಕೊಬೇಕು, ಇಲ್ಲಾಂದರೆ ಸೊಂಟ ತಲೆಗಿಲ್ಲ ಹೊಡ್ಕೊಂಬಿಟ್ರೆ. ಇದೇನಿದು, ಪಾಮೆಲ್ ಗಿಡನೂ ಇದೇ ಥರ ಬರುತ್ತೆ, ಮೋಸ್ಟ್ಲಿ ಪಾಮೆಲ್ ಗಿಡನಾ ಏನಂತ ನನಗೂ ಗೊತ್ತಿಲ್ಲ. ಬನ್ನಿ ಮುಂದೆ ಹೋಗೋಣ. ಹಾಂ, ಸೊ ಇಲ್ಲಿಗೆಲ್ಲ ಫುಲ್ಲು ಬಿಸಿಲಿದ್ದಾಗ ಬರಬೇಕು, ಅವಾಗ ಸಕ್ಕತ್ತಾಗಿರುತ್ತೆ. ಈಗ ಬಿಸಿಲಿಲ್ಲಲ್ಲ, ಅದಕ್ಕೆ ಮಳೆ ಬರುತ್ತೋ ಅಂತ ಹೆದರಿಕೆ ಆಗ್ತಿದೆ. ಆದರೂ ಹೆದರ್ಕೊಂಡು ಎಗುರ್ಕೊಂಡು ಹೋಗ್ತಿದ್ದೀವಿ, ಹೆದರ್ಕೊಂಡು ಹೋಗ್ತೀವಿ. ಒಳ್ಳೆ ಲೈನ್ ಎಲ್ಲ ಹೇಳಂಗಾಗ್ಬಿಟ್ಟಿದ್ದೀನಿ. ಅಯ್ಯಪ್ಪ, ಇನ್ನೊಂದು ಸ್ವಲ್ಪ ದಿನ ವ್ಲಾಗ್ ಮಾಡಿದ್ರೆ ನಾನು ಒಳ್ಳೆ ವ್ಲಾಗರ್ ಆಗ್ತೀನಿ ಅನಿಸುತ್ತೆ. ನೋಡೋಣ. ಮೈ ಗಾಡ್, ಸೊ ಇಲ್ಲಿ ಸೈಡಲ್ಲಿ ಹೋಗೋಣ. ಒಬ್ಬ ಸೊ ಇಲ್ಲೆಲ್ಲ ಸ್ವಲ್ಪ ಇದಿದೆ, ಸ್ವಲ್ಪ ಈ ಕಡೆ ಎಲ್ಲ ಬಂದರೆ ನೀವು ಒಂದು ಸ್ವಲ್ಪ ನೋಡ್ಕೊಂಡು ಹತ್ತಬೇಕು. ಜಾಗ ಮಾತ್ರ ಸಖತ್ತಾಗಿದೆ ಗುರು, ನನ್ನ ಕೆಳಗಡೆನೆ ಬಂದು ವಾಪಸ್ ಹೋಗೋಣ ಅಂತಿದ್ದೆ. ಸೊ ಹಬ್ಬ ಸುಸ್ತಾಗ್ಬಿಡ್ತು. ಓಕೆ, ಹತ್ಕೊಂಡು ಹೋಗ್ತಾನೆ ಇದ್ದೀವಿ, ಬಟ್ ಏನಿದೆ ಏನಿಲ್ಲ ಅಂತ ದೇವ್ರನೇ ಗೊತ್ತಿಲ್ಲ. ಸಕ್ಕತ್ತಾಗಿದೆ ಗುರು ಜಾಗ, ಒಳ್ಳೆ ಬಿಸಿಲಿದ್ದಾಗ ಬಂದರೆ ಈ ಪ್ಲೇಸಿಗೆ ಜನಗಳು ಎಲ್ಲೆಲ್ಲಿ ದಾರಿ ಇದೆಯೋ ಎಲ್ಲ ಕಡೆ ಹತ್ಕೊಂಡು ಹೋಗ್ತಾರಪ್ಪ. ಹತ್ಕೊಂಡು ಹೋಗಿ ಹೋಗಿ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಒಳ್ಳೆ ಫ್ರಿಡ್ಜಲ್ಲಿ ಇಟ್ಟಂಗೆ ಆಗ್ತಿದೆ ಗುರು. ಆಹಾ, ಮುನ್ನೋಡಿ ಇನ್ನೂ ಚೆನ್ನಾಗಿದೆ ಅನಿಸುತ್ತೆ. ನೋಡೋಣ ಮೇಲೆ ಹೋಗಿ ಸಿಗ್ತೀನಿ. ಕಲ್ಲುಗಳೆಲ್ಲ ಒಳ್ಳೆ ಗ್ರಿಪ್ಪಲ್ಲಿದ್ದಾವೆ, ಜಾರಂಗಾದರೆ ಮಾತ್ರ ಡೈರೆಕ್ಟ್ ಕೆಳಗಡೆ. ಓಕೆ, ಸ್ವಲ್ಪ ನೋಡ್ಕೊಂಡು ಹೋಗಬೇಕು, ಎಲ್ಲ ಜಾರಿದ್ರೆ ಗುರು ಕೈಲಾಸ. ಎಂಜಾಯ್ ಮಾಡ್ತಿದ್ದೀರ ಅನ್ಕೊಂತೀನಿ, ಹೋಗಂಗೆ ಸ್ವಲ್ಪ ಕಷ್ಟ, ನಾನು ಒಬ್ಬನೇ ಹೋಗ್ತಿಲ್ಲ, ಇನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೀನಲ್ಲ. ಅಯ್ಯಪ್ಪ, ಪ್ಲೇಸ್ ಮಾತ್ರ ಚೆನ್ನಾಗಿದೆ, ಬಟ್ ಎಲ್ಲ ಪ್ಲೇಸ್ನು ಜನ ನೋಡ್ರೆ ಸಾಕು ಹಾಳು ಮಾಡಿಬಿಡ್ತಾರೆ. ಪ್ಲಾಸ್ಟಿಕ್ಕು ಅದು ಇದು ಇಲ್ಲ ಹಾಕಿ ನೋಡಂಗೆ ಇಲ್ಲ. ಆಹಾ, ಸೊ
ಇಲ್ಲಿ ತನಕ ಬರ್ಬೋದು, ಇಲ್ಲಿಂದ ಬೇಕಾದ್ರೆ ಒಂದು ಸ್ವಲ್ಪ ಮುಂದೆ ಹೋಗೋದು, ಬಟ್ ಅಲ್ಲಿ ಏನೂ ಇಲ್ಲ, ಸೇಮ್ ಇದೇ ಥರ ಇರೋದು. ಬಟ್ ನೀವು ಸ್ವಲ್ಪ ಬಿಸಿಲಿದ್ದಾಗ ಬರ್ತೀನಿ ಅಂದರೆ ಒಳ್ಳೆ ಪ್ಲೇಸು, ಸಖತ್ತಾಗಿದೆ, ಒಳ್ಳೆ ಫ್ರಿಜ್ ಒಳಗಡೆ ಇಟ್ಟಂಗೆ ಆಗ್ತಾ ಉಂಟು. ಇಷ್ಟೇ ಇಲ್ಲಿ ಇಷ್ಟೆಲ್ಲ ಕಾಣುತ್ತೆ. ಸೊ ಇದೆಲ್ಲ ನೋಡಿಕೊಂಡು ಮರಳಿ ಗೂಡಿಗೆ ಸೇರುವ ಸಮಯ. ಸೊ ಇಲ್ಲಿಂದ ವಾಪಸ್ ಹೋಗಿ ಮತ್ತೆ ಬೆಟ್ಟ ಹತ್ತಬೇಕು. ಸೊ ಇಲ್ಲಿಗೆಲ್ಲ ಬರೋದ್ರಿಂದ ಸ್ವಲ್ಪ ಬೇಗ ಬರಬೇಕು. ಬಟ್ ಫಾಲ್ಸ್ ಏನು ಅಷ್ಟೇನು ಚೆನ್ನಾಗೇನು ಫಾಲ್ಸ್ ಗಿಲ್ಸ್ ಎಲ್ಲ ಏನಿಲ್ಲ, ಕೆಳಗಡೆ ತೋರಿಸಲ್ಲ, ಅದೊಂದೇ ಫಾಲ್ಸು. ಅದು ಬಿಟ್ಟರೆ ಈ ಥರ ನಿಮಗೆ ನೀರು ಹರಿತಾ ಇರುತ್ತೆ, ಒಳ್ಳೆ ಫ್ರಿಜ್ಜಲ್ಲಿ ಇಟ್ಟಂಗಿದೆ. ಪರವಾಗಿಲ್ಲ, ಚೆನ್ನಾಗಿದೆ ಪ್ಲೇಸ್, ಅದನ್ನು ಸುಲಭವಾಗಿ ಹತ್ಬಿಡ್ಬೋದು. ಸೊ ಇಳಿಯೋದೇ ಒಂದು ಸ್ವಲ್ಪ ಕಷ್ಟ. ಓಕೆ ಬನ್ನಿ ಹೋಗೋಣ. ಎಲ್ಲೆಲ್ಲಿ ದಾರಿ ಸಿಗುತ್ತೆ ಎಲ್ಲ ಕಡೆ ನುಕ್ಕೊಂಡು ಹೋಗ್ತಾನೆ ಇರೋದು. ಬನ್ನಿ ಮಾಡ್ತೀನಿ.